ಜೈ ಶ್ರೀರಾಮ್, ವೆಲ್ಕಮ್ ಟು ಮೈ ಚಾನಲ್. ಸೊ ನಾವು ಬೆಳಗ್ಗೆನೇ ಬೇಗನೆ ಎದ್ದಿದ್ವಿ, ನಿದ್ದೆ ಸಾಕಾಗಲಿಲ್ಲ. ಸೊ ಎದ್ಬಿಟ್ಟು ಆಚೆ ಬಂದು ಕೂತ್ಕೊಂಡಿದ್ವಿ. ಮತ್ತು ಎಲ್ಲರೂ ಪಾಪ ರಾತ್ರಿ ಎಲ್ಲ ಶಾಸ್ತ್ರ ಮಾಡಿ ಎಲ್ಲರೂ ಮಲಗಿದ್ರು. ನಾವು ಮಾತ್ರ ರಾತ್ರಿ ಎಲ್ಲ ನಿದ್ದೆ ಮಾಡಿಬಿಟ್ಟು ಬೆಳಗ್ಗೆ ಎದ್ದು ಬಂದು ಕೂತಿದ್ವಿ. ಸೊ ನಮ್ಮ ಮಾಮ ನಮಗೆ ಕಾಫಿ ತಂದು ಕೊಟ್ಟರು. ತುಂಬಾ ಚೆನ್ನಾಗಿತ್ತು. ಚೌಟ್ರಿ ಕಾಫಿ ಅಂದರೆ ತುಂಬ ನೀರು ಹಾಕಿರ್ತಾರೆ ಮತ್ತು ಕುಡಿಯೋಕ್ಕಾಗ್ತಿರಲಿಲ್ಲ. ಬಟ್ ಆ ಕಾಫಿ ಮಾತ್ರ ಸಖತ್ತಾಗಿತ್ತು. ಮತ್ತು ನಾನೆಲ್ಲೂ ಟೇಸ್ಟು ಮಾಡಿರಲಿಲ್ಲ. ಇನ್ನು ನಮ್ಮ ಮನೆಯವರು ಎಲ್ಲ ಎದ್ಬಿಟ್ಟು ಆಚೆ ಬಂದು ಕೂತ್ಕೊಂಡು ಸ್ವಲ್ಪ ಹೊತ್ತು ಮಾತಾಡ್ಬಿಟ್ಟು ಮತ್ತು ರೆಡಿ ಆಗೋಣ ಅಂತ ಅಂದ್ಬಿಟ್ಟು ಬಂದು ಫ್ರೆಶ್ ಅಪ್ ಆಗಿಬಿಟ್ಟು ಇನ್ನು ನಾವು ರೆಡಿ ಆಗ್ತಾಯಿದ್ವಿ. ಸೊ ಅಷ್ಟರಲ್ಲಿ ಪಾಪುನೂ ರೆಡಿ ಆದ. ಇನ್ನು ನಾವು ರೆಡಿ ಆಗಿಬಿಟ್ಟು ಇನ್ನು ಟಿಫನ್ಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಮತ್ತು ಹಾಗೆ ಸ್ವಲ್ಪ ರೆಡಿ ಆಗಿಬಿಟ್ಟು ಆಚೆ ಬಂದ್ವಿ. ಅಷ್ಟರಲ್ಲಿ ಇನ್ನೂ ಎಲ್ಲ ರೆಡಿ ಮಾಡ್ತಾಯಿದ್ರು ಮುಹೂರ್ತಕ್ಕೆ ಅಂತ ಅಂದ್ಬಿಟ್ಟು. ಮುಹೂರ್ತಕ್ಕೆ ಇನ್ನೂ ಟೈಮ್ ಇತ್ತು. ಸೊ ಅಷ್ಟೊತ್ತಿಗೆಲ್ಲ ರೆಡಿ ಮಾಡ್ಕೋತಾಯಿದ್ರು. ಸೊ ನಾವು ಹಾಗೆ ಟಿಫನ್ ಮಾಡೋಣ ಅಂತ ಅಂದ್ಬಿಟ್ಟು ನಾವು ಹೊರಟ್ವಿ. ಟಿಫನ್ಗೆ ನಾವು ಕೆಳಗಡೆ ಬಂದ್ವಿ. ಇನ್ನು ವಾಂಗಿಬಾತ್ ಮಾಡಿದರು ಮತ್ತು ಕೇಸರಿ ಬಾತ್ ಮಾಡಿದರು. ಸೊ ನಂಗೆ ತುಂಬಾ ಇಷ್ಟ ಆಯಿತು. ಹಾಗಾಗಿ ನಾವು ಟಿಫನ್ ಎಲ್ಲ ಮುಗಿಸ್ಕೊಂಡಿನ ಮೇಲೆ ಬಂದ್ವಿ. ಇನ್ನು ಅಷ್ಟರಲ್ಲಿ ಸ್ವಲ್ಪ ಮುಹೂರ್ತ ಎಲ್ಲ ಆಗ್ತಾಯಿತ್ತು. ಅಷ್ಟೊತ್ತಿಗೆ ಗಂಡು ಕರ್ಕೊಬರ್ಬೇಕು ಅಂತ ಅಂದ್ಬಿಟ್ಟು ಗಂಡು ಕರ್ಕೊಬರ್ತಾಯಿದ್ರು. ನಾವು ಹಾಗೆ ಸ್ವಲ್ಪ ವೀಡಿಯೋಸ್ ಫೋಟೋಸ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಕೆಳಗಡೆ ಬಂದು ಫೋಟೋಸ್ ವೀಡಿಯೋಸ್ ಎಲ್ಲ ತೆಗೊತಾ ಇದ್ವಿ. ಅಷ್ಟೊತ್ತಿಗೆ ಮುಹೂರ್ತನೇ ಮುಗಿಸೇ ಬಿಟ್ಟಿದ್ರು. ನಾವು ಲಾಸ್ಟಲ್ಲಿ ಹೋದ್ವಿ. ತಾಳಿ ಎಲ್ಲ ಕಟ್ಟಾದಮೇಲೆ ಹಾಗೆ ಹೋಗ್ಬಿಟ್ಟು ಬೇಗನೆ ಮುಗಿಸ್ಕೊಂಡು ನಾವು ನಾಮಕರಣಕ್ಕೆ ಹೋಗೋಣ ಅಂತ ಇದ್ವಿ. ಸೊ ಅಪ್ಪಾಜಿನ ವೆಯ್ಟ್ ಮಾಡ್ತಾಯಿದ್ವಿ. ಅಪ್ಪಾಜಿನೂ ಬಂದೇ ಇರಲಿಲ್ಲ. ಸೊ ಅಪ್ಪಾಜಿ ಬಂದರೆ ಅಪ್ಪಾಜಿ ಜೊತೆನೇ ಹೋಗೋಣ ಅಂತ ಅಂದ್ಬಿಟ್ಟು ಸೊ ನಾವಿನ್ನು ಹಾಗೆ ಮಾತಾಡ್ಕೊಂಡು ಕೂತಿದ್ವಿ. ಮತ್ತು ಇನ್ನು ಅಷ್ಟರಲ್ಲಿ ಎಲ್ಲರೂ ಹಾಲು ಹಾಕ್ತಾಯಿದ್ರು. ಸೊ ನಾವು ಹಾಲು ಹಾಕ್ಬಿಟ್ಟು ಬರೋಣ ಅಂತ ಅಂದ್ಬಿಟ್ಟು ನಾವು ಹೊರಟ್ವಿ. ಹಾಲು ಹಾಕ್ಬಿಟ್ಟು ಇನ್ನು ಕೂತ್ಕೊಳ್ಳೋಣ ಅಪ್ಪಾಜಿ ಬರೋ ಅಷ್ಟರಲ್ಲಿ ಅಂತ ಅಂದ್ಬಿಟ್ಟು ಸೊ ನಾವು ಹೋಗ್ಬಿಟ್ಟು ಹಾಲೆಲ್ಲ ಹಾಕ್ಬಿಟ್ಟು ಇನ್ನು ಫೋಟೋಸ್ ತೆಗೆಸ್ಕೊಂಡು ನಾವು ಇನ್ನು ಕೆಳಗೆ ಬಂದ್ವಿ. ಅಷ್ಟರಲ್ಲಿ ಅಪ್ಪಾಜಿ ಅವರು ಬಂದರು. ಇನ್ನು ಹಿಂಗೆ ಟೈಮ್ ಆಗುತ್ತೆ ಅಂತ ಅಂದ್ಬಿಟ್ಟು ನಾವು ಇನ್ನು ಹೊರಗಡೆ ಬಂದ್ವಿ. ನಮ್ಮ ಅಜ್ಜಿ ತಾತ ಎಲ್ಲ ಬಂದಿದ್ರು. ಅವ್ರನ್ನ ಮಾತಾಡ್ಸೋಣ ಅಂತ ಅಂದ್ಬಿಟ್ಟು ನಾವು ಆಚೆ ಬಂದ್ವಿ. ಸೊ ಅಷ್ಟರಲ್ಲಿ ಎಲ್ಲರೂ ಬಂದಿದ್ದರು. ಇನ್ನು ಎಲ್ಲರನ್ನೂ ಮಾತಾಡಿಸ್ಕೊಂಡು ಇನ್ನು ಲೇಟ್ ಆಗಿಬಿಡುತ್ತೆ ಅಂತ ಹೊರಟ್ವಿ. ಮತ್ತು ಸಪ್ತಪದಿಗೆ ಅಂದ್ಬಿಟ್ಟು ಅಲಂಕಾರ ಎಲ್ಲ ಮಾಡಿದರು. ತುಂಬಾ ಚೆನ್ನಾಗಿತ್ತು. ಬಟ್ ನನಗೂ ಇಷ್ಟ ಆಯಿತು. ಅಂದರೆ ನಾವು ಮದುವೆ ಆಗುವಾಗ ಆ ಥರದ್ದೆಲ್ಲ ಇರಲೇ ಇಲ್ಲ. ಸೊ ಇವಾಗಂತೂ ಎಲ್ಲರ ಮದುವೆಯಲ್ಲೂ ಚೆನ್ನಾಗಿ ಇದು ಮಾಡ್ತಾರೆ. ನಮಗೂ ಅದೊಂದು ಫೀಲ್ ಇರುತ್ತೆ. ಮತ್ತು ಅರುಂಧತಿ ನಕ್ಷತ್ರ ತೋರಿಸೋದಕ್ಕೆ ಅಂತ ಗಂಡು ಹೆಣ್ಣು ಆಚೆ ಕರ್ಕೊಂಡು ಹೋಗ್ತಾಯಿದ್ರು. ನಾವಿನ್ನು ಊಟ ಮಾಡ್ಕೊಬಿಡೋಣ ಅಂತ ಅಂದ್ಬಿಟ್ಟು ನಾವಿನ್ನು ಕೆಳಗೆ ಹೋದ್ವಿ. ರಿಸೆಪ್ಷನ್ ನಡೀತಾ ಇತ್ತು. ಇನ್ನು ಫಸ್ಟ್ ಊಟ ಮುಗಿಸ್ಕೊಂಡು ಆಮೇಲೆ ರಿಸೆಪ್ಷನ್ಗೆ ಹೋಗೋಣ ಅಂತ ಅಂದ್ಬಿಟ್ಟು ಫಸ್ಟ್ ಊಟ ಮುಗಿಸ್ಕೊಂಡ್ವಿ. ಆಮೇಲೆ ರಿಸೆಪ್ಷನ್ ಮುಗಿಸ್ಕೊಂಡು ನಾವಿನ್ನು ಆಚೆ ಬಂದ್ವಿ. ಇನ್ನು ಅಪ್ಪಾಜಿ ಜೊತೆನೇ ಮಾತಾಡಿಸ್ಕೊಂಡು ನಾಮಕರಣಕ್ಕೆ ಹೋಗೋಣ ಅಂತ ಬಂದ್ವಿ. ಅಷ್ಟರಲ್ಲಿ ನಮ್ಮ ಅಕ್ಕನ ಮಗ ಕಾರ್ ಕಳಿಸಿದ್ದ. ಸೊ ಅದರಲ್ಲಿ ಕಾರಲ್ಲೇ ಹೋದ್ವಿ. ತುಂಬ ದೂರ ಆಗುತ್ತೆ ಅಂತ ಅಂದ್ಬಿಟ್ಟು ನಾವು ಹೋಗೋಷ್ಟರಲ್ಲಿ ನಾಮಕರಣನೇ ಮುಗ್ದೋಗಿತ್ತು. ಸೊ ಮಕ್ಕಳೆಲ್ಲ ಡ್ಯಾನ್ಸ್ ಮಾಡ್ತಾಯಿದ್ರು. ಆಮೇಲೆ ಊಟ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಊಟ ಮಾಡ್ಕೊಂಡ್ವಿ. ಈವ್ನಿಂಗ್ ಆಗಿಬಿಟ್ಟಿತ್ತು. ಇನ್ನು ಪಾಪುನು ಮಲಗಿಬಿಟ್ಟಿದ್ಲು. ಇನ್ನು ಅವಳಿಗೆ ಗಿಫ್ಟ್ ಕೊಟ್ಬಿಟ್ಟು ಇನ್ನು ಫೋಟೋಸ್ ಎಲ್ಲ ತೊಗೊಂಡ್ವಿ. ಫೋಟೋಸ್ ಎಲ್ಲ ತೊಗೊಂಡ್ಬಿಟ್ಟು ಇನ್ನು ಊಟ ಎಲ್ಲ ಮುಗಿಸ್ಕೊಂಡು ನಾವಿನ್ನು ಹೊರಟ್ವಿ. ಇನ್ನು ಹೋಗೋಣ, ಟೈಮ್ ಆಗುತ್ತೆ ಮೈಸೂರಿಗೆ ಹೋಗೋದಕ್ಕೆ ಅಂತ. ಇನ್ನೇನು ಅಂದರೆ ಬೇಗ ಬಂದಿದ್ರೆ ಎಲ್ಲರನ್ನೂ ಮಾತಾಡಿಸ್ಬೋದಾಗಿತ್ತು. ಅಣ್ಣ ಎಲ್ಲರೂ ಬಂದಿದ್ದರು. ಸೊ ಅವ್ರನ್ನೆಲ್ಲ ಮಿಸ್ ಮಾಡ್ಕೊಂಡೆ. ಲೇಟಾಗಿ ಹೋಗಿದ್ದಕ್ಕೆ ಎಲ್ಲ ಹೋಗ್ಬಿಟ್ಟಿದ್ರು. ಸೊ ಇನ್ನು ನಾವು ಅಲ್ಲೂ ಮುಗಿಸ್ಕೊಂಡು ಇನ್ನೇನು ಮೈಸೂರಿಗೆ ಹೋಗೋಣ ಅಂತ ಹೊರಟ್ವಿ. ಅಷ್ಟೊತ್ತಿಗೆ ನಮ್ಮ ಅಕ್ಕನ ಮಗನೇ ಕರ್ಕೊಂಡು ಹೋಗ್ತೀನಿ ಅಂತ ಅಂದ. ಇನ್ನು ಪಾಪುನು ಅಲ್ಲೇ ಇದ್ಲು. ಅವಳಿಗೆ ಧೃತಿಕ್ಷಾ ಅಂತ ನೇಮ್ ಇಟ್ಟಿದ್ರು. ಇನ್ನು ನಾವು ಹೊರಡೋ ಟೈಮಲ್ಲಿ ಅವಳು ಇದ್ದಿದ್ಲು. ಸೊ ಅವಳನ್ನೂ ಸ್ವಲ್ಪ ಹೊತ್ತು ಮಾತಾಡಿಸ್ಕೊಂಬಿಟ್ಟು ನಾವು ಇನ್ನು ಅರಸೀಕೆರೆಗೆ ಹೊರಟ್ವಿ. ಇನ್ನು ನಮ್ಮ ಅಕ್ಕನ ಮಗನೇ ಬಿಟ್ಟ. ನಮಗೆ ರೈಲ್ಗೆ ಹೋಗೋಕ್ಕೆ ಟೈಮ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಇನ್ನು ಅರಸೀಕೆರೆಗೆ ಬಂದು ನನ್ನ ತಮ್ಮನ ಮನೇಲಿ ರೆಡಿ ಆಗಿಬಿಟ್ಟು ಇನ್ನು ರೈಲ್ವೆ ಸ್ಟೇಷನಿಗೆ ಬಂದ್ವಿ. ಸೊ ಅಷ್ಟರಲ್ಲಿ ಟ್ರೈನ್ ಬಂತು. ಇನ್ನು ಸೊ ಬಂತು ಅನ್ನೋದಕ್ಕಿಂತ ತುಂಬ ರಶ್ ಇತ್ತು. ಸೀಟ್ ಸಿಗಲ್ಲ ಅಂದ್ಕೊಂಡಿದ್ವಿ. ಬಟ್ ಖಾಲಿನೇ ಇತ್ತು. ಫುಲ್ ನಿದ್ದೆ ಮಾಡ್ಕೊಂಡು ಇನ್ನು ಮೈಸೂರಿಗೆ ಬಂದಿದ್ದೇ ಗೊತ್ತಾಗಲಿಲ್ಲ. ಇನ್ನು ಪಾಪು ಅಂತೂ ನಿದ್ದೆಗಣ್ಣಲ್ಲಿ ಎದ್ದು ಬಾ ಅಂದರೆ ಬರ್ತಾನೂ ಇರಲಿಲ್ಲ, ಅಳ್ತಾ ಇದ್ದ. ಸೊ ಅವನಿಗೆ ಸಮಾಧಾನ ಮಾಡ್ಕೊಂಡು ಫೈನಲಿ ಮೈಸೂರಿಗೆ ಬಂದ್ವಿ. ಥ್ಯಾಂಕ್ ಯು ಫಾರ್ ವಾಚಿಂಗ್. ಬಾಯ್. ಹೋಗಿ